ಶುದ್ಧ ಆಗೋದು ಅಂದರೆ ಏನು? ಇನ್ನೊಬ್ರು ಬೆಳೀತಾ ಇದ್ದಾರೆ ಅಂದರೆ ಹೊಟ್ಟೆ ಕಿಚ್ಚು ಬರದೇ ಇರುವುದು. ಇನ್ನೊಬ್ಬರಿಗೆ ಒಳ್ಳೆ ಸುಖದಲ್ಲಿ ಇದ್ದಾರೆ ಅಂದರೆ ನಾವು ಬೇಸರ ಮಾಡ್ಕೊಳ್ಳೋದೇ ನಮ್ಮ ಪ್ರಯತ್ನ ನಾವು ಮಾಡೋಣ. ದೇವ್ರು ಅವನಿಗೆ ಕೊಟ್ಟಿದ್ದಾರೆ, ನಮ್ಗೆ ಕೊಟ್ಟಿಲ್ಲ, ಅಷ್ಟೇ ಕಾಯೋಣ. ಯಾಕೆ ಬೇಸರ ಮಾಡ್ಕೊಳ್ಬೇಕು? ಎಲ್ಲೋ ಒಂದು ಕಡೆ ತುಂಬ ಮಧ್ಯದಲ್ಲಿ ನಮಗೂ ಅವರಿಗೂ ಅಂತರ ಕಂಡಿತ್ತು, ಬೇಸರ ಮಾಡ್ಕೊಳ್ಳಿಕ್ಕಿಲ್ಲ. ಶುದ್ಧಿ ಅನ್ನೋದು ಮನಸ್ಸಿನದ್ದು ಹೇಗೆ ಅಂದರೆ ನಾವು ಜನರ ಜೊತೆಗೆ ಹೇಗೆ ಬೆರೀತೇವೆ ಅನ್ನೋದ್ರ ಮೇಲೆ ಡಿಪೆಂಡ್. ಯಾವಾಗಲೂ ಸಂತೋಷದಿಂದ ನಗನಗುತ್ತಾ ಬದುಕ್ತಾ ಇದ್ದಾನೆ ಅಂದರೆ ಎಲ್ಲವನ್ನೂ ಬಂದದ್ದೆಲ್ಲ ಬರಲಿ, ಗೋವಿಂದನ ದಯೆಯೊಂದಿರಲಿ ಅಂತ ಯಾರು ಬದುಕ್ತಾನೋ ಅವನ ಮನಸ್ಸು ಶುಚಿಯಾಗಿದೆ ಅಂತ ಅರ್ಥ. ಅದು ಬಿಟ್ಟು ಇನ್ನು ವಿರುದ್ಧವಾಗಿದ್ದರೆ ಅವನು 3 ಗಂಟೆ 4 ಗಂಟೆ ಕೂತು ಉಪವಾಸ ಪಾರಾಯಣ ಜಪ ಪೂಜೆ ಮಾಡಿಯೂ ಹೊಟ್ಟೆ ಕಿಚ್ಚಿನಿಂದ ಉರಿದು ಬೇಯ್ತಾ ಇದ್ದಾನೆ ಅಂದರೆ ನಾವು ಅವನು ಏನು ಅಂತ ಹೆಸರು ಕೊಡೋದು ಬೇಡ. ಇರಲಿ, ಅವ್ರ ಪಾಡಿಗೆ ಅವರು ಸಂತೋಷವಾಗಿರಲಿ, ನಾವು ಯಾರ ಬಗ್ಗೆ ಏನು ಹೇಳೋದು ಬೇಡ. ಆದರೆ ಒಂದಂತೂ ಸತ್ಯ, ಅತೃಪ್ತ ಜೀವವಾಗಿ ಬದುಕುವುದು ಬೇಡ. ನಾವು ಅದೇ ಶುಚಿ, ತೃಪ್ತಿಯಿಂದ ಬದುಕುವುದೇನಿದೆ ಅದೇ ನಿಜವಾದ ಭಗವಂತನಿಗೆ ಪ್ರೀತಿಯಾಗುವಂತಹ ಕೆಲಸ. ಹಾಗೆ ಶರೀರದಲ್ಲಿ ಶುಚಿ ಅಂತ ಅನ್ನುವಂತಹದ್ದು ಬೇರೆ ಬೇರೆ ವಿಧಾನದಿಂದ ಪಡ್ಕೊಳ್ಳಿಕ್ಕಾಗತ್ತೆ. ತೀರ್ಥಕ್ಷೇತ್ರಗಳಿಗೆ ಪರ್ಯಟನೆ ಮಾಡಿ ಬಂದ ಮೇಲೆ ನಿಜವಾಗಿ ಶುಚಿ ಏನು ಅಂದರೆ ಇನ್ನೂ ಒಂದು ಮುಖ್ಯವಾದ ಅಂಶ. ಅಷ್ಟೂ ಪ್ರತೀಕಗಳಲ್ಲಿ ಕಂಡ ರೂಪವನ್ನು ನಾವು ನಮ್ಮ ಮನೆಯಲ್ಲಿ ಪೂಜೆ ಮಾಡುವಂತಹ ಪ್ರತಿಮೆಯಲ್ಲೋ ಶಾಲಗ್ರಾಮದಲ್ಲೋ ಪಾದದಲ್ಲೋ ಏನೋ ಯಾವ ರೂಪದಲ್ಲೋ ಅದೇ ರೂಪ ಇಲ್ಲಿ ಇದೆ ಅಂತ ಎಚ್ಚರ ಬರಬೇಕು. ಅಂದರೆ ವ್ಯಾಪಿಸಿದ ಅಷ್ಟೂ ರೂಪ ಒಂದೇ, ಅದು ಬೇರೆ ಬೇರೆ ಅಲ್ಲ. ಅದೇ ರೂಪ ನನ್ನ ಹೃದಯದಲ್ಲೂ ಇದೆ ಅಂತ ಪೂರ್ಣ ಆದರೆ ಪೂಜೆ ಪೂರ್ಣ ಆಯಿತು. ಮಾನಸಿಕವಾದ ಶುಚಿ, ದೈಹಿಕವಾದ ಶುಚಿ, ವಸ್ತ್ರ ಬಟ್ಟೆಗಳನ್ನು ಉಟ್ಟುಕೊಳ್ಳುವ ಶುಚಿ, ನಾವು ಕುಳಿತುಕೊಳ್ಳುವ ಜಾಗದಲ್ಲಿ ಆದಷ್ಟು ಜಪ ಎಲ್ಲಿಯೂ ಮಾಡ್ಬೋದು ಅಂತ ಹೇಳಿ ನಾವು ಮಲಗುವ ಹಾಸಿಗೆ ಮೇಲೆ ಕೂತು ಮಾಡಲಿಕ್ಕಾಗಲ್ಲ. ಯಾಕಾಗಲ್ಲ ಅಂದರೆ ಅಲ್ಲಿ ಅದು ಯಾಕೆ ಮೈಲಿಗೆ, ಅದೊಂದು ಪ್ರಶ್ನೆ ನಮಗೆ. ಏ, ನಾವು ಅಲ್ಲೂ ಶುದ್ಧವಾಗಿ ತುಂಬ ಧ್ಯಾನ ಮಾಡಿ ಮಾಡ್ತೇವೆ, ನಾವು ಆಗಬಾರ್ದು ಯಾಕೆ? ನಾವು ಎಲ್ಲಿದ್ದರೂ ಮಡಿ, ನಮ್ಗೆ ಹೇಳಿಬಿಟ್ಟಿದ್ದಾರೆ ಯಾರು, ಮನಸ್ಸು ಶುದ್ಧ ಆಗಿದ್ರೆ ಆಗೋಯ್ತು. ಕೆಲವೊಮ್ಮೆ ವಿತಂಡ ಮಾಡೋರ ಹತ್ರ ಮಾತಾಡೋದು ಭಾರಿ ಕಷ್ಟ. ಆದರೆ ಮೈಲಿಗೆ ಯಾಕೆ ಅಂದರೆ, ನಾವು ಮಲಗಿದ ಜಾಗದಲ್ಲಿ ನಿದ್ದೆ ಮಾಡ್ತೇವಲ್ವ, ಆ ನಿದ್ದೆ ಅನ್ನೋದೇ ಮೈಲಿಗೆ. ಯಾಕೆಂದರೆ ನಮ್ಮ ಇಂದ್ರಿಯಗಳನ್ನೆಲ್ಲ ಮರೆತು ದೇವರ ಎಚ್ಚರ ಇಲ್ಲದೆ ನಾವು ಬಿದ್ದಿರ್ತೇವಲ್ವ, ಯಾವಾಗ ದೇವರ ಎಚ್ಚರ ತಪ್ಪಿತು ಅದು ಮೈಲಿಗೆ. ನಿದ್ದೆಯಲ್ಲಿ ನಾವು ದೇವರ ಎಚ್ಚರ ತಪ್ಪಿರ್ತೇವೆ, ಎಚ್ಚರ ಆದಮೇಲೆ ಎಚ್ಚರ ತಪ್ಪಿರ್ತೇವೆ, ಅದು ನಿತ್ಯ ಮೈಲಿಗೆ, ಅದು ಬೇರೆ. ಆದರೆ ನಿದ್ದೆ ಯಾಕೆ ಮೈಲಿಗೆ ಅಂದರೆ, ಅಲ್ಲಿ ನಮ್ಮ ಇಂದ್ರಿಯಗಳೆಲ್ಲವೂ ನಮ್ಮ ಕಂಟ್ರೋಲ್ ತಪ್ಪಿ ನಾವು ಯಾವುದನ್ನೂ ನೆನಪಿಟ್ಟುಕೊಳ್ಳೋ ದೇವರನ್ನು ಮರೆತಿರ್ತೇವೆ, ಆದ್ರಿಂದ ಅದು ಮೈಲಿಗೆ. ಎದ್ದ ಮೇಲೂ ಅದೇ ಒಂದು ಭಾವ, ಅಲ್ಲಿ ಕೂತ ತಕ್ಷಣ ಬೇಗ ನಿದ್ದೆ ಬರುತ್ತೆ, ನೀವು ಓದ್ಕೊಳ್ಳಿಕ್ಕೆ ಅಲ್ಲಿ ಕೂತರೂ ಉಪಯೋಗ ಇಲ್ಲ. ಅದರಿಂದಾಗಿ ಅಲ್ಲಿ ಆ ಒಂದು ವಾತಾವರಣವೇ ಹೆಚ್ಚು ಇರುತ್ತೆ, ಅದರಿಂದಾಗಿ ಅದನ್ನು ಮೈಲಿಗೆ ಎಂದರು. ದೇವರ ಮನೆಯಲ್ಲಿ ನಾವು ನಿತ್ಯ ಜಪ ಮಾಡಿ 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 ಒಂದು ವಾತಾವರಣ ಕ್ರಿಯೇಟ್ ಆಗಿರುತ್ತೆ, ಒಂದು ವೈಬ್ರೇಷನ್ ಇರುತ್ತೆ. ಅಲ್ಲಿ ಮಂತ್ರಗಳ ಉಚ್ಚಾರಣೆಯಿಂದ ಶಕ್ತಿ ಹುಟ್ಟುತ್ತೆ, ಮಂತ್ರಗಳನ್ನು ಮನಸ್ಸಿನಲ್ಲಿ ಧಾರಣೆ ಮಾಡುವುದರಿಂದ ಮನಸ್ಸಿನಲ್ಲಿ ಏಕಾಗ್ರತೆ ಹುಟ್ಟುತ್ತೆ. ಆ ಪರಿಸರದಲ್ಲೂ ಅದೇ ಥರದ ಶಂಖವನ್ನು ಓದುವುದು, ಗಂಟೆಯನ್ನು ಬಾರಿಸುವುದು, ಘಂಟಾಮಣೆಯನ್ನು ನುಡಿಸುವುದು, ವೇದ ಮಂತ್ರವನ್ನು ಗಟ್ಟಿಯಾಗಿ ಹೇಳುವುದು, ಪಾರಾಯಣ ಮಾಡುವುದು, ಇದೆಲ್ಲದರಿಂದಾಗಿ ಮನಸ್ಸು ಮನೆ ಶುದ್ಧ ಆಗುತ್ತೆ. ಅದರಿಂದಾಗಿಯೇ ಪಾಪಗಳು ದೂರ ಆಗುತ್ತೆ. ಜಪ ಮಾಡುವಾಗ ಯಾವಾಗಲೂ ಉಪಾಂಶು ಮನಸ್ಸಿನಲ್ಲಿ ಮಾಡಬೇಕು. ಮನಸ್ಸಿನಲ್ಲಿ ಅಂದರೆ ಬಾಯಿ ಮುಚ್ಚಿ ಅಲ್ಲ, ಬಾಯಿ ಅಲ್ಲಾಡ್ತಾ ಇರಬೇಕು, ಆದರೆ ಆ ದನಿ ನಮಗೆ ಮಾತ್ರ ಕೇಳ್ತಾ ಇರಬೇಕು. ಆದರೆ ಪಾರಾಯಣ ಮಾಡುವುದು ನಮ್ಮ ಎಲ್ಲರ ಉದ್ದೇಶದಿಂದ, ಆದ್ದರಿಂದ ಅದನ್ನು ಗಟ್ಟಿ ಹೇಳಬೇಕು. ಜಪವನ್ನು ಮಾಡುವಾಗ ಉಪಾಂಶು ಬಾಯಿ ತುಟಿ ಸ್ಪಂದ ಆಗ್ತಾ ಇರುತ್ತೆ, ಆದರೆ ಶಬ್ದ ಕೇಳಿಸ್ಬಾರ್ದು. ಆದರೆ ಪಾರಾಯಣ ಮಾಡುವಾಗ ನಾವು ಪಾರಾಯಣ ವಿಷ್ಣು ಸಹಸ್ರನಾಮ ಮನಸ್ಸಲ್ಲೇ ಮಾಡ್ತೇವೆ, ನಾವು ಮಾಡಬಹುದು ತಪ್ಪಲ್ಲ, ಆದರೆ ಉಪಯೋಗ ಪೂರ್ತಿ ಆಗುವುದಿಲ್ಲ. ಗಟ್ಟಿ ಹೇಳಿದಾಗ ನೀವು ಎಲ್ಲಿ ತಪ್ಪಿದ್ದೀರಿ ಅಂತ ಗೊತ್ತಾಗುತ್ತೆ. ಮೆತ್ತಗೆ ಒಳಗೊಳಗೆ ಹೇಳ್ಕೊಳ್ತಾ ಇದ್ರೆ ಅರ್ಧ ಗಂಟೆ ಆದರೂ ವಿಷ್ಣು ಸಹಸ್ರ ಮುಗಿಯಲ್ಲ, ಸುತ್ತೊಡಿತಾನೇ ಇರುತ್ತೆ, ಎಲ್ಲಿ ಹೋದರೂ ಮುಗಿಸ್ಲಿಕ್ಕೆ ಆಗೋದಿಲ್ಲ. ಅದರಿಂದಾಗಿ ಗಟ್ಟಿ ಹೇಳ್ತಾ ಇದ್ರೆ ಇನ್ನೊಬ್ಬರಿಗೂ ನಾವು ತಪ್ಪು ಹೇಳ್ತಾ ಇದ್ರೆ ತಿದ್ದಲಿಕ್ಕೆ ಅವರಿಗೆ ಅವಕಾಶ ಇರುತ್ತೆ. ಎರಡನೇದು, ಆ ಶಬ್ದವನ್ನು ಎಲ್ಲಿಯ ತನಕ ಮನೆ ಪಡೆಯುತ್ತೋ ಆ ಮನೆಯ ಜಾಗ ಎಲ್ಲ ಶುದ್ಧ ಆಗುತ್ತೆ. ಅಂದರೆ ಮಂತ್ರಕ್ಕೆ ಅಷ್ಟು ಶಕ್ತಿ ಇದೆ. ಇವತ್ತು ಇದರ ಬಗ್ಗೆ ತುಂಬ ಪ್ರಯೋಗಗಳನ್ನು ಮಾಡಿದ್ದಾರೆ. ನಮಗೆ ಜಪಾನಿನಲ್ಲಿ ಒಬ್ಬರು ಆಯುರ್ವೇದ ತಜ್ಞರು, ಕೃಷ್ಣ ಭಟ್ ಅಂತ, ಅದು ಲೇಖನವೂ ಬಂದಿದೆ ಅವರದ್ದು, ಅವರು ಅದರ ಪ್ರಯೋಗವನ್ನು ಮಾಡಿದ್ದಾರೆ. ಎರಡು ಅಂದರೆ ಗಾಜಿನ ಪಾತ್ರೆಗಳಲ್ಲಿ ಸ್ಫಟಿಕದ ಮಣಿಯನ್ನು ಹಾಕಿಟ್ಟು, ಶುದ್ಧವಾದ ಮಿನರಲ್ ವಾಟರ್, ಅದರಲ್ಲಿ ಸ್ಫಟಿಕದ ಮಣಿಯನ್ನು ಹಾಕಿಟ್ಟು ಎರಡು ಬೇರೆ ಬೇರೆ ಕೋಣೆಗಳಲ್ಲಿ ಅದನ್ನು ಎಲ್ಲ ಕ್ಲೀನ್ ಮಾಡಿ, ಏನೂ ಇಲ್ಲ, ಆ ಪಾತ್ರೆ ಬಿಟ್ಟರೆ ಇನ್ನೇನು ಇರಬಾರ್ದು, ಅಂತಹ ವ್ಯವಸ್ಥೆ ಮಾಡಿ ಎಲ್ಲ ಕ್ಲೀನ್ ಮಾಡಿಟ್ಟು, ಅದರಲ್ಲಿ ತುಂಬ ಒಬ್ಬ ವಿಕೃತವಾದ ಮನಸ್ಸು, ಎಲ್ಲವನ್ನೂ ಕಂಡರೆ ದ್ವೇಷಿಸುವಂತಹ ಒಬ್ಬ ವ್ಯಕ್ತಿಯನ್ನು ಆ ಕೋಣೆಯೊಳಗೆ ಬಿಟ್ಟು, ನಿನಗೇನೇನು ಬೈಯುವ ಶಬ್ದಗಳು ಗೊತ್ತಿದೆ ಅಥವಾ ನಿನಗೆ ಬೇಸರ ಇದೆ, ಬೇಜಾರಿದೆ, ಅದನ್ನೆಲ್ಲ ಈ ಪಾತ್ರೆಯ ಮುಂದೆ ಕೂತ್ಕೊಂಡು ಹೇಳು. ಇನ್ನೊಬ್ಬ ತುಂಬ ಸಾತ್ವಿಕ, ಅವನನ್ನು ಕೂಡಿಸಿ ನಿನಗೇನೇನು ಒಳ್ಳೆಯ ಮಾತುಗಳು, ಅವರಿಬ್ಬರು ಕೂಡ ಯಾರು ವೇದ ಮಂತ್ರ ಓದ್ದವರು ಶಾಸ್ತ್ರಜ್ಞಾನಿಗಳು ಯಾರಲ್ಲ, ಅವರೆಲ್ಲೋ ಜಪಾನ್ನಲ್ಲಿ ಮಾಡಿದ್ದರು,
ಅವರಿಗೆ ನಿನಗೆ ಒಳ್ಳೆಯ ಭಾವನೆಗಳೇನಿದೆ ಅದನ್ನೆಲ್ಲ ಇದರ ಮುಂದೆ ಹೇಳಿಕೋ ಅಂತ ವ್ಯವಸ್ಥೆ ಮಾಡಿದರು. ಒಂದು ದಿವಸ ಆದ ಮೇಲೆ ಅದನ್ನು ಪ್ರಯೋಗಶಾಲೆಯಲ್ಲಿ ತಂದಾಗ ಯಾವುದರಲ್ಲಿ ತುಂಬ ಬೈಗುಳ ಕೇಳಿದ ಸ್ಫಟಿಕದ ಮಣಿ ಇತ್ತು ಅದರ ಪ್ರಭೆ ಕಮ್ಮಿಯಾಗಿತ್ತು, ಯಾವುದರಲ್ಲಿ ಚೆನ್ನಾದ ಮಾತು ಕೇಳಿ ಆ ಕೋಣೆಯಲ್ಲಿ ಅದನ್ನು ಒಬ್ಬನ ಒಳ್ಳೆಯ ಮಾತನ್ನು ಕೇಳಿಸಿಕೊಂಡ ಸ್ಫಟಿಕ ಮಣಿ ಇತ್ತು ಅದರಲ್ಲಿ ಪ್ರಭೆ ಜಾಸ್ತಿ ಆಗಿತ್ತು. ಇದನ್ನು ಅವರು ಸೂಕ್ಷ್ಮವಾಗಿ ನಾವು ಈ ಕಣ್ಣಿನಿಂದ ನೋಡಿದರೆ ಗೊತ್ತಾಗದೇ ಇರ್ಬೋದು, ಆದರೆ ಅದರ ಪ್ರಭಾವವನ್ನು ಅವರು ಗುರುತಿಸಿದ್ದಿದೆ. ಪುಣೆಯಲ್ಲಿ ವಿಷ್ಣು ಸಹಸ್ರನಾಮದ ಬಗ್ಗೆ ತುಂಬ ದೊಡ್ಡ ರಿಸರ್ಚ್ ಆಗಿತ್ತು. ಅವರು ಹೇಳಿದರು ನಾವು ಇವತ್ತು ಬಳಸುವಂತಹ ವೇದ ಮಂತ್ರ ಬಿಟ್ಟು ಲೋಕದಲ್ಲಿ ಬೇರೆ ಸ್ತೋತ್ರಗಳು ಸಾಹಿತ್ಯ ಏನಿದೆ ಅದೆಲ್ಲದಕ್ಕಿಂತಲೂ ಹೆಚ್ಚು ಎನರ್ಜಿ ಕ್ರಿಯೇಟ್ ಆಗುತ್ತೆ ವಿಷ್ಣು ಸಹಸ್ರನಾಮದಿಂದ ಅಂತ. ಅದೇನು ಅವರು ಏನೋ ಹೇಳಿದರು, ನಂಗೆ ಆ ಯಂತ್ರದ ಬಗ್ಗೆ ಪರಿಚಯ ಇಲ್ಲ. ಆ ಯಂತ್ರದಿಂದ ಎಷ್ಟು ಶಕ್ತಿ ಆ ಪ್ರಕೃತಿಯಲ್ಲಿ ಹೊರಗೆ ಬರುತ್ತೆ, ಹೊರಗೆ ಪ್ರಕೃತಿ ಎಷ್ಟು ಸ್ವೀಕರಿಸುತ್ತೆ ಅದನ್ನು ಅಂತ ಎಲ್ಲ ಮಂತ್ರಗಳ ಪ್ರಯೋಗ ಮಾಡಿದಾಗ ವಿಷ್ಣು ಸಹಸ್ರನಾಮದಲ್ಲಿ ಬರುವಷ್ಟು ಆ ವಾತಾವರಣದ ಶುದ್ಧತೆ, ಅದರಿಂದ ಹೊಡೆಯುವಂತಹ ಪ್ರಕೃತಿಯ ಮೇಲಿನ ಪರಿಣಾಮ ಬೇರೆದರಲ್ಲಿ ನಮಗೆ ಕಾಣಲಿಕ್ಕೆ ಸಿಗಲಿಲ್ಲ, ಅದರಿಂದ ನಮಗೆ ಅದು ಹೆಚ್ಚು ನಂಬಿಕೆ ಬಂತು ಅಂತ. ಅಂದರೆ ಅಷ್ಟರಿಂದ ಮಾತ್ರ ನಂಬಬೇಕು ಅಂತ ಅರ್ಥ ಅಲ್ಲ. ನಾನು ಹೇಳಿದ ಇದು ಯಾಕೆ ಅಂದರೆ ಇವತ್ತಿನ ಜನಾಂಗಕ್ಕೆ ನಾವೇನು ಹೇಳಿದರೂ ನಮ್ಮ ಪ್ರಯೋಗಶಾಲೆಯ ಮಾತುಗಳನ್ನೇ ಹೇಳಬೇಕಾಗುತ್ತೆ, ಆದರೆ ಅಷ್ಟರಿಂದಾಗಿ ಅದಕ್ಕೆ ಪ್ರಾಮಾಣ್ಯ ಅಲ್ಲ. ಅದು ಇವರು ಹೇಳಿದ್ದಾರೆ ಆದರೆ ನನಗೆ ವಿಷ್ಣು ಸಹಸ್ರನಾಮ ದೊಡ್ಡದಾಗೋದಲ್ಲ, ಆದರೆ ವಿಷ್ಣು ಸಹಸ್ರನಾಮದಲ್ಲಿ ದೊಡ್ಡದಿದೆ ಅಂತ ಇವತ್ತಿನವರಿಗೆ ಭಾಷೆಯಲ್ಲಿ ಹಿಂದೆ ತಾರ್ಕಿಕವಾಗಿ ಹೇಳಬೇಕಿತ್ತು ಅನ್ನುವ ಹಾಗೆ ಇವತ್ತು ವೈಜ್ಞಾನಿಕವಾಗಿ ಹೇಳಬೇಕಿತ್ತು ಅನ್ನುವ ಕಾರಣಕ್ಕೋಸ್ಕರ ಈ ಮಾತು ಹೇಳಿದೆ. ಅಂತೂ ಹೀಗೆ ನಮ್ಮ ನಿತ್ಯದ ಬದುಕಿಗೆ ಹಿಂದಿನವರು ಏನೇನು ಕೊಟ್ಟು ಹೋಗಿದ್ದಾರೆ ಅದೆಲ್ಲವೂ ಕೂಡ ಒಂದರ್ಥದಲ್ಲಿ ಅತ್ಯಂತ ಅಪೂರ್ವ. ಬೆಳಗ್ಗೆ ಎದ್ದ ತಕ್ಷಣ ನಮಸ್ಕಾರ, ಭೂಮಿಯನ್ನು ಮುಟ್ಟಿ ನಮಸ್ಕಾರ ಮಾಡಿ ಎದ್ದು ಶೌಚವನ್ನು ಮುಗಿಸಿ ಸ್ನಾನ ಸಂಧ್ಯಾ ವಂದನೆ ಜಪಾದಿಗಳನ್ನು ಮಾಡಿ ಹಿರಿಯರಿಗೆ ನಮಸ್ಕಾರ ಮಾಡಿ ಆಮೇಲೆ ನಾವು ಹೊಟ್ಟೆಗೆ ಏನಾದರೂ ಸ್ವೀಕರಿಸಿ ನಮ್ಮ ನಿತ್ಯದ ಕರ್ತವ್ಯವನ್ನು ಮುಗಿಸಿ ಮಧ್ಯಾಹ್ನಕ್ಕೆ ಒಂದೊಂದು ವ್ಯವಸ್ಥೆ, ಮನೆಯಿಂದ ಹೊರಕ್ಕೆ ಹೋಗುವಾಗ ಒಂದು ಶ್ಲೋಕ ಹೇಳ್ಕೊಳ್ಳಿ ಅಂದರು, ಎಲ್ಲೋ ನೀವು ಎಣ್ಣೆ ಸ್ನಾನ ಮಾಡ್ತಾ ಇದ್ದೀರಿ ಅಭ್ಯಂಗ ಮಾಡ್ತಾ ಇದ್ದೀರಿ ಅಂದರೆ ಆಗ ಒಂದು ಶ್ಲೋಕ ಹೇಳ್ಕೊಳ್ಳಿ ಅಂದರು, ನಾವು ಯಾವುದು ಅಶ್ವತ್ಥ ಪ್ರದಕ್ಷಿಣೆ ಬರ್ತಾ ಇದ್ದೀವಿ ಅಂದರೆ ಅದಕ್ಕೊಂದು ಸ್ತೋತ್ರ ಹೇಳಿದ್ರು, ಬೇರೆ ಬೇರೆ ನೂರಾರು ದೇವತೆಗಳು ಸಿಕ್ಕಿದಾಗ ಆಯಾ ದೇವತೆಗಳಿಗೆ ಸಂಬಂಧಪಟ್ಟ ಸ್ತೋತ್ರಗಳನ್ನು ರಚಿಸಿಕೊಟ್ರು. ನಾವು ಯೋಚನೆ ಮಾಡಿದರೆ ಏನ್ರಿ ಬರೀ ಜೀವನಪೂರ್ತಿ ಶ್ಲೋಕನೇ ಆಗೋಗುತ್ತೆ ಅಂತ ನಮ್ಗೆ ಅನಿಸ್ಬೋದು ಮೊದಲ ಬಾರಿಗೆ ನೋಡಿದಾಗ. ಆದರೆ ಅದರ ಅರ್ಥ ತಿಳಿದಾಗ ಎಷ್ಟು ಸತ್ವಪೂರ್ವಕವಾಗಿ ನಮಗೆ ನಮ್ಮ ಬದುಕನ್ನು ಕಟ್ಟಿಕೊಟ್ಟಿದ್ದಾರೆ. ನಮ್ಮ ದೇಶದಲ್ಲಿ ಯಾವತ್ತೂ ಕೌನ್ಸಿಲಿಂಗ್ ಹೋಗುದು ಅಂತನ್ನುವ ಸಂಪ್ರದಾಯವೇ ಇರಲಿಲ್ಲ. ಆದರೆ ಇತ್ತೀಚೆಗೆ ನೋಡಿ ಪ್ರತಿಯೊಂದಕ್ಕೂ ಏನೇ ಆದರೂ ಕೂಡ ಅವನಿಗೆ ಇವನಿಗೆ ಏನೋ ತೊಂದರೆ ಆಗಿದೆ ಕೌನ್ಸಿಲಿಂಗ್ ಕಳಿಸಿ, ಈ ಎಸ್ ಎಲ್ ಸಿ ಆಗಿ ಅವನು ಪಿ ಯು ಸಿ ಹೋಗಬೇಕು ಅಂದರೆ ಕೌನ್ಸಿಲಿಂಗ್. ಇನ್ನು ವಿದೇಶದಲ್ಲಂತೂ ಅವರು ವಾರಕ್ಕೊಂದು ಸರ್ತಿ ಅಲ್ಲಿ ಹೋಗಿ ಆ ರಿಪೋರ್ಟ್ ತೋರಿಸಿದರೆ ಮಾತ್ರ ಆ ಕೆಲಸದಲ್ಲಿ ಅವರು ಮುಂದುವರಿಬಹುದು, ಇಲ್ಲಾಂದರೆ ಅವರನ್ನು ಮಧ್ಯದಲ್ಲಿ ಸ್ಥಗನಗೊಳಿಸ್ತಾರೆ ಸರ್ಕಾರಿ ಕೆಲಸದಲ್ಲಿದ್ದರೂ ಕೂಡ. ಅಂದರೆ ಅಷ್ಟು ಮಾನಸಿಕವಾಗಿ ದುರ್ಬಲರಾಗ್ತಾ ಇದ್ದೇವೆ ಅನ್ನೋದಕ್ಕೆ ಕಾರಣ ಏನು ಅಂದರೆ ಜ್ಞೇಯಂ ಪಾಠ್ಯಂಚ ತದ್ವಯಂ ಆಚಾರ್ಯರು ಹೇಳಿದ್ದು. ಮೂಗಿದ್ದವರೆಲ್ಲ ಪ್ರಾಣಾಯಾಮ ಮಾಡ್ಬೋದು. ಕೆಲವರು ಪ್ರಶ್ನೆ, ಪ್ರಾಣಾಯಾಮ ನಾವು ಮಾಡ್ಬೋದಾ? ಮೂಗಿದೆಯಾ? ಮಾಡಿ. ಪ್ರಾಣಾಯಾಮ ಅಂದರೆ ಅರ್ಥ ಗೊತ್ತಿದ್ದರೆ ಮಾಡ್ಬೋದು. ಪ್ರಾಣಾಯಾಮ ಅಂದರೆ ಪ್ರಾಣದ ಆಯಾಮ, ಆಯಾಮ ಅಂದರೆ ಸರಿಯಾದ ಕ್ರಮದಲ್ಲಿ ಉಸಿರಾಡುವುದು. ನಾವು ಯಾವಾಗಲೂ ಹೀಗೆ ಕೂತಿರ್ತೇವೆ, ಅದರಿಂದಾಗಿ ನಮ್ಮ ಪುಪ್ಪಸದಲ್ಲಿ ಒಳಗೆ ಹೋದ ಗಾಳಿ ಪೂರ್ತಿ ತುಂಬಿಕೊಳ್ಳಿಕ್ಕೆ ಅವಕಾಶ ಇಲ್ಲ, ಅದರಿಂದಾಗಿ ಒಳಗೆ ತುಂಬಿದ ಇಂಗಾಲದ ಡೈಆಕ್ಸೈಡ್ ಹಾಗೆ ಇರುತ್ತೆ. ಅದು ಸ್ವಲ್ಪ ಹೊತ್ತು ಹಾಗೆ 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 ಸ್ವಲ್ಪ ಸುಸ್ತಾಗುತ್ತೆ, ಆಗ ಮನಸ್ಸಿನಿಂದ ಸಂಕೇತ ಬರುತ್ತೆ ಒಂದು ಸರ್ತಿ ದೊಡ್ಡದಾಗಿ ಬಾಯಿ ತೆಗಿ ಅಂತ, ಆಗ ಆ ಕಳಿಗೆ ಶುರುವಾಗುತ್ತೆ. ಅದು ಒಂದು ಸರ್ತಿ ಅಷ್ಟು ಆಮ್ಲಜನಕವನ್ನು ಒಳಗೆ ತೆಗೆದುಕೊಂಡು ಆಮೇಲೆ ಒಳಗಿನ ಬೇಡವಾದ ಗಾಳಿಯನ್ನು ಹೊರಕ್ಕೆ ಬಿಟ್ಟು ಮತ್ತೆ ಸ್ವಲ್ಪ ಹೊತ್ತು ಫ್ರೆಶ್ ಆಗುತ್ತೆ. ಅಂದರೆ ನಮ್ಮ ದೇಹ ಫ್ರೆಶ್ ಆಗಲಿಕ್ಕೆ ದೇವರು ಒಳಗೆ ನಮಗೆ ಗೊತ್ತಿಲ್ಲದೆ ಮಾಡಿದ ವ್ಯವಸ್ಥೆ ನೋಡಿ ಆ ಕಳಿಕೆ ಅನ್ನೋದು. ನಾವು ಅಂದ್ಕೊಳ್ತೇವೆ ಅದೇ ನಿದ್ದೆ ಬರುವಾಗ ಒಂದು ಬರುತ್ತೆ, ಅದು ಬಿಟ್ಟು ಪಾಠ ಕೂತಾಗಲೂ ಇನ್ನೇನೋ ನಾವು ಬೇರೆ ಕೆಲಸ ಮಾಡುವಾಗಲೂ ಪ್ರವಚನ ಕೇಳಿದಾಗಲೂ ಬಾಯಿ ತೆಗಿತೇವೆ ಅಂದರೆ ನಾವು ಕೂತ ರೀತಿ ಸರಿ ಇಲ್ಲ ಅಂತ ಅರ್ಥ. ಅದೇ ಪ್ರಾಣಾಯಾಮ. ಪ್ರಾಣಾಯಾಮದಲ್ಲಿ ನೂರಾರು ವಿಧ ಇದೆ, ಒಂದೆರಡು ವಿಧ ಅಲ್ಲ. ಇವತ್ತು ಈ ದೇಶದಲ್ಲಿ ಅಕಸ್ಮಾತ್ ಇನ್ನೂ ಒಂದು ಸ್ವಲ್ಪ ಪ್ರಾಣಾಯಾಮದ ಎಚ್ಚರ ಇದೆ ಅಂದರೆ ರಾಮದೇವ್ ಅವರನ್ನು ನಾವು ನೆನಪಿಸ್ಕೊಳ್ಬೇಕು ಈ ವಿಷಯಕ್ಕೆ. ಅವರ ಆ ಯೋಚನೆಯಿಂದ ಇವತ್ತು ಜಗತ್ತಿಡೀ ಯೋಗ ಡೇಯನ್ನು ಆಚರಿಸುವ ಹಾಗಾಯಿತು. ಯೋಗ ಎಲ್ಲ ಸರಿ ಇದೆ ಅಂತಲ್ಲ, ಇವತ್ತು ಆಸನ ಮಾಡುವುದನ್ನೇ ಯೋಗ ಅಂತ ಅಂದ್ಕೊಂಡ್ಬಿಟ್ಟಿದ್ದೇವೆ. ಅದು ಬೇರೆ ಇದು ಬೇರೆ, ಅದು ಪೂರ್ವ ಸಿದ್ಧತೆ ಅಷ್ಟೇ. ಆದರೆ ಆ ಪ್ರಾಣಾಯಾಮ ಅನ್ನೋದೇನು ಅಂದರೆ ನಮ್ಮ ಮನಸ್ಸನ್ನು ಸ್ಥಿರವಾಗಿಡಲಿಕ್ಕೆ ಪೂರ್ಣ ಸಹಕಾರ ನೀಡುತ್ತೆ. ನಾವು ಜಪದಲ್ಲಿ ಮೊದಲಿಗೊಂದು ಪ್ರಾಣಾಯಾಮ, ಗಾಯತ್ರಿ ಮಾಡುವ ಮುಂಚೆ ಒಂದು ಪ್ರಾಣಾಯಾಮ, ಅಂದರೆ ಅರ್ಘ್ಯ ಬಿಡುವ ಮುಂಚೆ ಒಂದು ಪ್ರಾಣಾಯಾಮ, ಗಾಯತ್ರಿ ಮಾಡುವ ಮುಂಚೆ ಪ್ರಾಣಾಯಾಮ, ಅಷ್ಟಾಕ್ಷರ ಮಾಡುವ ಮುಂಚೆ ಪ್ರಾಣಾಯಾಮ, ಮುಕ್ತಾಯದಲ್ಲೊಂದು ಪ್ರಾಣಾಯಾಮ. ಹೀಗೆ ಐದು ಪ್ರಾಣಾಯಾಮ ಅಂದರೆ ಮೂರು ಸರ್ತಿ ಮಾಡಿದರೆ ಮಿನಿಮಮ್ 15 ಪ್ರಾಣಾಯಾಮ ನಮ್ಮ ನಿತ್ಯದ ಅನುಷ್ಠಾನದಲ್ಲೇ ಬಂದು ಹೋಯಿತು. ನೀವು ಪ್ರತ್ಯೇಕದಕ್ಕೋಸ್ಕರ ಒಂದು ಪ್ರಯತ್ನ ಮಾಡಬೇಕಾಗಿಲ್ಲ. ನಾವು ಜಪ ಮಾಡುವಾಗ ಎದ್ದು ನಿಂತು ದಿಂಗ್ ನಮಸ್ಕಾರ ಮಾಡಿ ಕಿವಿ ಮುಟ್ಟಿ ನಮಸ್ಕಾರ ಮಾಡುವಾಗ ನಮಗೀಗ ಕಾಲು ಬೆಂಡಾಗುತ್ತೆ. ನಾವು ಅಷ್ಟು ಹೊತ್ತು ಕೂತದ್ರೆ ಒಂದು ರಿಲ್ಯಾಕ್ಸೇಷನ್ ಅದು ದೇಹಕ್ಕೆ. ಎದ್ದು ಗೌರವಿಸುವುದು ಒಂದಾದರೆ ದೇಹಕ್ಕೆ ಅಲ್ಲಿಯ ತನಕ ನಾವು ಕೊಟ್ಟಂತಹ ಒಂದು ಶ್ರಮದ ಜಪದ ಕೆಲಸದಲ್ಲಿ ಅಕಸ್ಮಾತ್ ದೇಹಕ್ಕೆ ಆಯಾಸ ಆಗಿದ್ರೆ ಅದು ನಿಂತಾಗ ಒಂದು ಸರ್ತಿ ಒಮ್ಮೆ ಐ ಎಮ್ ಆಗುತ್ತೆ, ಆಗ ಎಲ್ಲ ಮೈ ಮುರಿ ತೆಗೆಯುವುದು ಎಲ್ಲ ನಡೆದೋಗುತ್ತೆ ಗೊತ್ತಿಲ್ಲದೆ. ಆದರೆ ಅದು ಬೇಕು.
ಅಂದರೆ ನಮ್ಮ ನಿತ್ಯದ ಕ್ರಿಯೆಯಲ್ಲೇ, ಅಂದರೆ ಹಿಂದೆ ಎಲ್ಲ ಏನು ರುಬ್ಬುತ್ತಾ ಇದ್ರು, ನೆಲ ಒರೆಸ್ತಾ ಇದ್ರು, ಬಟ್ಟೆ ಹಿಡಿದು ನೆಲಕ್ಕೆ ಸಾರಿಸಿ, ಇವತ್ತು ನಾವು ಅದಕ್ಕೆಲ್ಲ ಮಿಷಿನ್ಗಳನ್ನು ಬಳಸಿದ್ವಿ. ಆದ್ರಿಂದ ಅನಿವಾರ್ಯವಾಗಿ ಒಂದು ಜಿಮ್ಮಿಗೆ ಹೋಗಬೇಕಾದ ಅನಿವಾರ್ಯತೆ ಬಂತು. ನೀರು ಎಳಿತಾ ಇದ್ವಿ, ಎರಡು ತೋಳುಗಳಲ್ಲಿ ಆರಾಮವಾಗಿ ಶಕ್ತಿ ಸಂಚಯ ಆಗ್ತಾ ಇತ್ತು, ಚೆನ್ನಾಗಿ ಮೂಡ್ತಾ ಇತ್ತು, ದೇಹ ಆರೋಗ್ಯದಲ್ಲಿರ್ತಿತ್ತು, ಮನೆಯ ಕೆಲಸವನ್ನು ನಾವೇ ಮಾಡ್ತಾ ಇದ್ವಿ, ಕೆಲಸದವ್ರು ಬೇಕಾಗಿರಲಿಲ್ಲ. ಇವತ್ತು ಎಲ್ಲ ಕೆಲಸವನ್ನು ಇನ್ನೊಬ್ಬರಿಗೆ ವಹಿಸಿ ಆಮೇಲೆ ನಾವು ಸೋಫಾದಲ್ಲೇ ಕೂತ್ಕೊಂಡು ಒಂದಿಷ್ಟು ಹೊತ್ತು ಟಿ ವಿ ನೋಡಿ ಇನ್ನೇನು ಮಾಡಿ ಆಮೇಲೆ ಹೊಟ್ಟೆ ಊತ ಬಂತು ಅಂತ ನಾವು ನಮ್ಮ ಜೊತೆಗಿನ ನಮ್ಮ ಅತ್ಯಂತ ಆತ್ಮೀಯ ಮಿತ್ರವಾದ ನಾಲಿಗೆ ಹೊರಗೆ ತೆಗೆದುಕೊಂಡ ನಾಯಿಯ ಜೊತೆಗೆ ಅದು ನಾಲಿಗೆ ಹೊರಗೆ ತೆಗೆದು ಉಸಿರು ಬಿಡ್ತಾ ಇರುತ್ತೆ, ನಾವು ಉಸಿರು ಬಿಡ್ತಾ ಇರ್ತೇವೆ. ಮನುಷ್ಯ ಓಡಲಿಕ್ಕೆ ಹುಟ್ಟಿದ ಪ್ರಾಣಿ ಅಲ್ಲ, ಮನುಷ್ಯ ನಡಿಲಿಕ್ಕೆ ಹುಟ್ಟಿದ ಪ್ರಾಣಿ. ನಮಗೆ ವಿದೇಶದ ಚಿಂತನೆಯಿಂದಲೇ ಏನಾಗಿ ಬಿಟ್ಟಿದ್ದೇವೆ ಅಂದರೆ, ಅವರೇನೆಲ್ಲ ಮಾಡ್ತಾರೋ ಅದನ್ನೆಲ್ಲ ತಿಂತೇವೆ. ಅವ್ರು ಓಡಿಸಿ ತಿಂತಾರೆ, ನಾವು ಭೂಸಕ್ಕಿಂತ ಬೇರೆ ಅಲ್ಲ ಅದು. ಅವರೇನೋ ಸೋಯಾಬೀನ್ ತಿಂತಾರೆ, ನಾವು ತಿಂತೇವೆ, ಅದಕ್ಕೆ ವ್ಯತ್ಯಾಸವೇ ಗೊತ್ತಿಲ್ಲ. ನಮ್ಮ ದೇಶದಲ್ಲಿ ಬೆಳೆದ ಪದಾರ್ಥ ಅದು ನಮ್ಮ ದೇಹಕ್ಕೆ ಅನುಕೂಲವಾದದ್ದು. ನಮ್ಮ ದೇಶದಲ್ಲಿ ಬೆಳೆದ ಪದಾರ್ಥ ನೀವು ಎಷ್ಟೇ ಪೌಷ್ಟಿಕವಾದರೂ ಅವರಿಗಾಯಿತಷ್ಟೇ. ಅದನ್ನು ತಿಂದ ಮೇಲೆ ನಮಗೆ ಇಲ್ಲಿ ಅದನ್ನು ಜೀರ್ಣಿಸಿಕೊಳ್ಳುವ ವಾತಾವರಣ ಇಲ್ಲಿಕ್ಕಿಲ್ಲ. ಅದಕ್ಕೋಸ್ಕರ ಮತ್ತೆ ಇನ್ನೊಂದೇನೋ ಹೇಳ್ತಾರೆ, ನಾವೀಗ ವೈದ್ಯಕೀಯ ಚಿಕಿತ್ಸೆಯಲ್ಲಿ ಮದ್ದು ಕೊಟ್ಟರೆ ಒಂದು ಮದ್ದು ಕೊಟ್ಟ ಮೇಲೆ ಇದರಿಂದ ಒಂಚೂರು ಎಸಿಡಿಟಿ ಬರ್ಬೋದು, ಈ ಮಾತ್ರೆ ತಗೊಳ್ಳಿ, ಇದರಿಂದ ಅಕಸ್ಮಾತ್ ಒಂಚೂರು ಹೊಟ್ಟೆ ನೋವು ಬರೋದು, ಈ ಮಾತ್ರೆ ತಗೊಳ್ಳಿ, ಇದರಿಂದ ಸ್ವಲ್ಪ ಉಸಿರಾಟ ಕಷ್ಟ ಆಗೋದು, ಈ ಮಾತ್ರೆ ತಗೊಳ್ಳಿ. ಬರೀ ಊಟಕ್ಕಿಂತ ಹೆಚ್ಚು ಮಾತ್ರೆ ಆಗಿಬಿಡುತ್ತೆ ನಮಗೆ. ಅಂದರೆ ನಮ್ಮ ಆಹಾರದ ಪದ್ಧತಿಯಲ್ಲಿ ನಾವು ನಮ್ಮತನವನ್ನು ಮರೆತದ್ರಿಂದ ನಾವು ಎಲ್ಲವನ್ನೂ ಕಳ್ಕೊಳ್ತಾ ಇದ್ದೇವೆ. ಅದಕ್ಕೋಸ್ಕರ ಹಿಂದಿನವರು ಹಾಕಿಕೊಟ್ಟಂತಹ ನಮ್ಮ ಆಹಾರದ ಪದ್ಧತಿ ಇರ್ಬೋದು, ನಮ್ಮ ಅನುಷ್ಠಾನ ಪದ್ಧತಿ ಇರ್ಬೋದು. ಸಂಜೆ ನೋಡಿ ಭಜನೆ ಮಾಡಿಸ್ತಾ ಇದ್ರು, ಮನೆಯಲ್ಲಿ ಯಾರೋ ಒಬ್ಬರು ಹಿರಿಯರು ತಾಳ ಬಡಿತಾ ಇದ್ರು, ಉಳಿದವರೆಲ್ಲ ಚಪ್ಪಾಳೆ ಬಡಿತಾ ಇದ್ರು. ಈ ಚಪ್ಪಾಳೆ ಬಡಿತಾ ಇದ್ರೆ ನಮ್ಮ ಹೃದಯದ ಕೆಲಸ ನಿರಂತರ ಚೆನ್ನಾಗಿ ರಕ್ತ ಪರಿಚಲನೆ ಆಗ್ತಾ ಇರುತ್ತೆ. ನಾವು ಅದನ್ನು ಮನೆಯಲ್ಲಿ ಸಂಜೆ ಭಜನೆ ಬಿಟ್ಟೆವು, ಆಮೇಲೆ ಲಾಫಿಂಗ್ ಕ್ಲಬ್ ಅಂತ ಹೋಗಿ ಅಲ್ಲಿ ಜೋರಾಗಿ ಚಪ್ಪಾಳೆ ಬಡಿದು ಓಹೋಹೋಹೋ ನಗೋದು ನಾವು. ಒಳ್ಳೆಯ ಮಾತು ಇಲ್ಲಿ ಕೇಳಿದ್ರೆ ನೀವು ನಕ್ಕು ಸಂತೋಷಪಟ್ಟು ಸಹಜವಾಗಿರ್ಲಿಕ್ಕೆ ಆಗ್ತಿತ್ತು, ನಾವು ಇಲ್ಲಿ ಬರೆದು ಬಿಟ್ವಿ, ನಗುದು ಮರೆತೋಯ್ತು. ಮನೆಯಲ್ಲಿ ಭಜನೆ ಬಿಟ್ಟು ಚಪ್ಪಾಳೆ ತಟ್ಟುದು ಮರೆತೋಯ್ತು, ಕುಣಿಯುವುದು ಬಿಟ್ವಿ, ನಮ್ಮ ದೇಹದ ಬೆವರುವುದು ನಿಂತೋಯ್ತು. ಅದಕ್ಕೋಸ್ಕರ ಇನ್ನೆಲ್ಲಿಗೋ ದುಡ್ಡು ತೆತ್ತು ಬೆವರುತ್ತೇವೆ, ದುಡ್ಡು ತೆತ್ತು ನಗುತ್ತೇವೆ, ದುಡ್ಡು ತೆತ್ತು ಚಪ್ಪಾಳೆ ಬಡಿತೇವೆ. ನೋಡಿ ನಾವು ನಮ್ಮ ಸ್ಥಿತಿಯನ್ನು ಹೇಗೆ ಬದಲಾಯಿಸ್ಕೊಂಡು ಬಿಟ್ಟಿದ್ದೇವೆ ನಾಗರಿಕತೆಯ ಹೆಸರಿನಲ್ಲಿ. ಅಂದರೆ ಇದು ನಾವು ಹಿಂದಿನವ್ರು ಏನು ಕೊಟ್ಟಿದ್ದಾರೆ ಅಂತ ಮತ್ತೆ ನಾವು ರೀಸರ್ಚ್ ಮಾಡಬೇಕಾಗಿದೆ. ಸರ್ಚೇ ಮಾಡಿಲ್ಲ, ರೀಸರ್ಚ್ ಎಲ್ಲಿಂದ ಮಾಡೋದು? ಅದರಿಂದಾಗಿ ನಮ್ಮ ಹಿಂದಿನವರು ಕೊಟ್ಟದ್ದು ಪ್ರತಿಯೊಂದಕ್ಕೂ ಒಂದು ಅರ್ಥ ಇದೆ. ನಮ್ಮ ದೈಹಿಕ ಆರೋಗ್ಯ, ಮಾನಸಿಕ ಆರೋಗ್ಯ, ಆಧ್ಯಾತ್ಮಿಕ ಶುದ್ಧತೆಗೋಸ್ಕರ ಹಾಕಿದ ಹೆಜ್ಜೆಗಳನ್ನೆಲ್ಲ ನಾವು ಮತ್ತೆ ಪುನರಾವಲೋಕನ ಮಾಡಿದರೆ ನಮ್ಮ ಹಿಂದಿನವರ ಬಗ್ಗೆ ಹೆಮ್ಮೆ ಆಗುತ್ತೆ. ಏನು ಅದ್ಭುತ ರೀ, ಎಷ್ಟು ತಮ್ಮ ಜೀವನವನ್ನೇ ತ್ಯಾಗ ಮಾಡಿದ್ದಾರೆ. ಅಕಸ್ಮಾತ್ ನಮ್ಮ ಹಾಗೆ ಒಂದು ಕೆಲಸ, ಮನೆ, ಮಕ್ಕಳು, ಮಡದಿ, ಒಂದು ಮನೆ ಅಂತ ಕಟ್ಟಿಕೊಂಡು ಕೂತಿದ್ರೆ ಇಂತಹ ಅಪೂರ್ವವಾದ ಸಂಪತ್ತು, ಜ್ಞಾನ ನಮ್ಮ ಕೈಯ ತನಕ ಬರಲಿಕ್ಕೆ ಸಾಧ್ಯ ಇರಲಿಲ್ಲ. ಅವರು ತ್ಯಾಗ ಮಾಡಿದ್ದಕ್ಕಾದರೂ ನಾವು ಬೆಲೆ ಕೊಡಬೇಕಲ್ವಾ? ಯಾವತ್ತು ಹೆಸರು ಉಳಿಯುವುದು ಎರಡೇ, ಒಂದು ಜ್ಞಾನ, ಇನ್ನೊಂದು ರಕ್ಷಣೆ. 200 ವರ್ಷದ ಹಿಂದೆ ಅಥವಾ 100 ವರ್ಷದ ಹಿಂದೆ ಅತ್ಯಂತ ಸಿರಿವಂತರ ಪಟ್ಟಿಯನ್ನು ಕೊಡಿ, ಇಬ್ಬರು ಹೆಸರು ಕೊಡಿ. 200 ವರ್ಷದ ಹಿಂದೆ ಬದುಕಿದ ಮಿಲೇನಿಯರ್ಸ್, ಇಬ್ಬರು ಹೆಸರು ಕೊಡಿ. ನೆನಪಾಗಲ್ಲ ನಮಗೆ, ಯಾರ ಹೆಸರು ನೆನಪಾಗಲ್ಲ. ತೋರಿಸಿ, ಯೋಚನೆ ಮಾಡಿ. ಆದರೆ 5000 ವರ್ಷದ ಹಿಂದೆ, 10000 ವರ್ಷದ ಹಿಂದೆ, 1000 ವರ್ಷದ ಹಿಂದೆ ತಮ್ಮ ಜೀವನವನ್ನು ಜ್ಞಾನಕ್ಕೋಸ್ಕರ ತ್ಯಾಗ ಮಾಡಿದ ಎಷ್ಟು ಋಷಿಗಳ ಹೆಸರಿದೆ, ಎಷ್ಟು ರಾಜರ ಹೆಸರಿದೆ, ಎಷ್ಟು ಅಪೂರ್ವವಾದ ಚಿಂತನೆಗಳನ್ನು ಕೊಟ್ಟ ದೊಡ್ಡವರ ಹೆಸರಿದೆ. ಅವರ ಹಾಗೆ ಇವತ್ತು ನಾಳೆ ಅದಾನಿ ಅಂಬಾನಿಗಳಿರ್ತಾರೆ, 200 ವರ್ಷ ಹೋದ್ಮೇಲೆ ಅವರನ್ನು ನೆನಪಿಸ್ಕೊಳ್ಳೋರು ಯಾರಿಲ್ಲ. ಒಳ್ಳೆ ಕೆಲಸ ಮಾಡಿದರೆ ನೆನಪಿಟ್ಕೊಳ್ಬಹುದು, ಅದು ಬಿಟ್ಟು ಕೇವಲ ತಾವು ದುಡಿದದ್ದು ನಮ್ಮ ಸ್ವಾರ್ಥಕ್ಕೆ ಅಂತ ಯೋಚಿಸಿ ಯಾರು ಕಾಲ ಮೇಲೆ ಕಾಲು ಹಾಕಿಕೊಂಡು 10 ಆಳುಗಳಿಂದ ಕೈಕಾಲು ಒತ್ತಿಸಿಕೊಂಡು ಬದುಕಿದವನ ಹೆಸರು ಖಂಡಿತ ಶಾಸ್ತ್ರದಲ್ಲಿ ಉಳಿಯುವುದಿಲ್ಲ. ನಾವು ಹೆಸರು ಉಳಿಸ್ಕೊಳ್ಬೇಕು ಅಂದರೆ ಒಳ್ಳೆಯ ಕೆಲಸದಲ್ಲಿ ತೊಡಗಬೇಕು. ತ್ಯಾಗ ಬೇಕೇ ಬೇಕು. ತ್ಯಾಗೇನೈವ ಅಮೃತತ್ವಂ ಆನಶುಹು. ನಮಗೆ ತ್ಯಾಗ ಅಂದರೆ 1 ಗಂಟೆ ತ್ಯಾಗ ಸಾಕು. 2 ದಿವಸ ಉಪನ್ಯಾಸ ಚೆನ್ನಾಗಿದೆ, 1 ಧಾರಾವಾಹಿ ಬಿಡೋಣ, ಇದು ತ್ಯಾಗವೇ. ತ್ಯಾಗ ಅಂದರೆ ನೀವು ಮನೆ ಮಠ ಎಲ್ಲ ಬಿಟ್ಟು ಕಾಡಲ್ಲಿ ಹೋಗಿ ಕೂಡಬೇಕು ಅಂತ ಅರ್ಥ ಅಲ್ಲ. ಒಳ್ಳೆಯ ಕೆಲಸಕ್ಕೋಸ್ಕರ ಅದಕ್ಕಿಂತ ಒಳ್ಳೆಯದಲ್ಲದ ಕೆಲಸವನ್ನು ಬಿಡುವುದು, ಅದನ್ನು ಒಳ್ಳೆಯದು ಅಂತ ಹೇಳ್ತಾ ಇಲ್ಲ, ಬೇರೆ ಏನೋ ಕೆಲಸ ಇರ್ಬೋದು, ಆ ಕೆಲಸಕ್ಕಿಂತ ಅದಕ್ಕಿಂತ ಹೆಚ್ಚಿನ ಒಳ್ಳೆಯ ಕೆಲಸಕ್ಕೋಸ್ಕರ ಇದನ್ನು ಬಿಡ್ತೇವಲ್ವ. ನಾನು ಪಾಠಕ್ಕೋಸ್ಕರ ನನ್ನ ಕೆಲಸದಲ್ಲಿ ಒಂದು ಗಂಟೆ ಹೊತ್ತನ್ನು ನಾನು ಇದಕ್ಕೆ ವಿನಿಯೋಗಿಸ್ತೇನೆ ಅಂತ ಒಂದು ಸ್ವಲ್ಪ ಪಾಠ ಕೇಳಲಿಕ್ಕೆ ಪ್ರಯತ್ನ ಮಾಡಿದರೆ, ಸ್ವಾಧ್ಯಾಯ ಅನ್ನೋದು ಮನುಷ್ಯನಿಗೆ ಇಲ್ಲದೇ ಹೋದರೆ, ಗುರುಗಳು ಸಿಗಲಿಲ್ಲ ಅಂತ ಬೇಸರ ಬೇಡ, ನಮಗೆ ಎಷ್ಟು ಸಾಧ್ಯವೋ ಅಷ್ಟು ಅಂತ ತಿಳಿಯುವ ಪ್ರಯತ್ನ ಮಾಡ್ತಾ ಇಲ್ಲದೇ ಇದ್ದರೆ ನಮ್ಮ ಬದುಕು ಮುಂದುವರಿಯಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲಿ ಅಂದರೆ, ಹುಟ್ಟುವಾಗ ಹೇಗಿದ್ನು ಮುಕ್ತಾಯ ಆಗುವಾಗಲೂ ಅಷ್ಟೇ. 60 ವರ್ಷದ ಹಿಂದಿನ ಬೆಲಕು ಹಾಕಿದರೆ ದಿನಾ ಬೆಳಿಗ್ಗೆ ಬಸ್ಸಲ್ಲಿ ಕೂಡ್ತಾ ಇದ್ದದ್ದು, ಕಂಪನಿ ಮುಂದೆ ಇಳಿತಾ ಇದ್ದದ್ದು, ವಾಪಸ್ ಕಂಪನಿಯಿಂದ ವಾಪಸ್ ಬಸ್ಸಿಂದ ಬರ್ತಾ ಇದ್ದದ್ದು, ಮನೆಯಲ್ಲಿ ಕೂಡ್ತಾ ಇದ್ದದ್ದು, ಇಷ್ಟೇ ಪುನರಾವಲೋಕನಿಗೆ ಸಿಂಹಾವಲೋಕನ ಮಾಡಿದಾಗ ಕಾಣುವ ಸಂಗತಿ.
ಬದುಕಿನಲ್ಲಿ ಹೊಸತು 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 ಮತ್ತೆ ಮತ್ತೆ ಸಿಗ್ತಾ ಇರಬೇಕು ಅಂದರೆ ನಮ್ಮಲ್ಲಿ ನಾವು ಅನೇಕ ಪ್ರಯೋಗಗಳನ್ನು ಮಾಡಿಕೊಳ್ಳುತ್ತಾ ಇರಬೇಕು. ಅದು ಜ್ಞಾನದ ದಾರಿ ಇರಬಹುದು, ಹೋರಾಟದ ದಾರಿ ಇರಬಹುದು, ರಕ್ಷಣೆಯ ದಾರಿ ಇರಬಹುದು, ನಾವು ಇಷ್ಟಪಡುವ ಕಲೆಯಲ್ಲಿ ಸಾಧನೆ ಮಾಡುವುದು ಇರಬಹುದು. ಅದರಿಂದನೂ ದೇವರ ಸೇವೆ ಮಾಡಲಿಕ್ಕಾಗತ್ತೆ. ಅದರಿಂದಾಗಿ ಯಾವುದನ್ನು ಹಿಂದಿನವರು ಬೇಡ ಅಂತ ಹೇಳಲಿಲ್ಲ. ಆದರೆ ನಿಮಗೆ ಯಾವುದು ಎಲೆಕ್ಟಿವ್, ನೀವು ಎಲೆಕ್ಟಿವ್ ಆಗಿ ಯೋಚಿಸಬೇಕಾದದ್ದು ಯಾವುದು, ನಿಮಗೆ ಹೊಂದುವಂಥದ್ದು ಯಾವುದು, ಸೂಟೇಬಲ್ ಯಾವುದು, ಅದನ್ನು ಆರಿಸಿ ಅನ್ನುವ ಮಾತನ್ನು ಶಾಸ್ತ್ರಕಾರರು ಒತ್ತು ಕೊಟ್ಟು ಹೇಳುವುದರ ಮೂಲಕ ಎಲ್ಲವನ್ನೂ ಕೂಡ ದೇವರ ಪೂಜೆ ಅಂತ ಮಾಡಲಿಕ್ಕೆ ಸಾಧ್ಯ ಇದೆ.